ನೆಲಮಂಗಲ ಸಮೀಪದ ಚಿಕ್ಕ ಗೊಲ್ಲರಹಟ್ಟಿಯಲ್ಲಿ ಊರಿನ ಗ್ರಾಮಸ್ಥರಿಂದ ಮತ್ತು ಕರ್ನಾಟಕ ಬಹುಜನ ಚಳುವಳಿ ಸಂಘಟನೆಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಹಾಗೂ ಖಾಸಗಿ ಜೀ ವಾಹಿನಿಯ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದರು. ಕನ್ನಡದ ಖಾಸಗಿ ಜೀ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜೀವನ ಚರಿತ್ರೆ ಆಧಾರಿತ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಧಾರಾವಾಹಿ ಬಗ್ಗೆ ರಾಜ್ಯಾದ್ಯಂತ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗುತ್ತಿದ್ದು ಕರ್ನಾಟಕ ಬಹುಜನ ಚಳವಳಿ ವೇದಿಕೆ ಪದಾಧಿಕಾರಿಗಳು ನೆಲಮಂಗಲ ಸಮೀಪದ ಚಿಕ್ಕಗೊಲ್ಲರ ಹಟ್ಟಿಯಲ್ಲಿ ಜಿ ವಾಹಿನಿಗೆ ಅಭಿನಂದನಾ ಸಮಾರಂಭ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನವನ್ನ ಅರ್ಪಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಬಹುಜನ ಚಳವಳಿ ರಾಜ್ಯಾಧ್ಯಕ್ಷ ಕನಕೇನಹಳ್ಳಿ ಕೃಷ್ಣಪ್ಪಾಜಿ, ಜಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜೀವನ ಚರಿತ್ರೆ ಆಧಾರಿತ ಧಾರಾವಾಹಿಯು ರಾಜ್ಯದೆಲ್ಲೆಡೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗುತ್ತಿದೆ. ಇಂದಿನ ಮಕ್ಕಳು ಅಂಬೇಡ್ಕರ್ ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ಅವರ ಮಾರ್ಗದರ್ಶನ ನಡೆಯಬೇಕೆಂದು ನಮ್ಮ ಆಶಯ ಹಾಗೂ ನಮ್ಮ ಸಂಘಟನೆಯಿಂದ ಖಾಸಗಿ ಜೀ ವಾಹಿನಿಗೆ ರಾಜ್ಯಾದ್ಯಂತ ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಅಂಬೇಡ್ಕರ್ ಅವರ ಜೀ ವಾಹಿನಿಯಲ್ಲಿ ಕಾರ್ಯಕ್ರಮಗಳು ನಡೆಸ್ತಾ ಇದ್ದಾರೆ ಜೀವನ ಚರಿತ್ರೆ, ಹಾಗಾಗಿ ಅವರಿಗೆ ಏನು ಜಿ ಟಿ ವಿನವರಿಗೆ ಅಭಿನಂದನಾ ಕಾರ್ಯಕ್ರಮ ಸಮೇತ ನಾವು ಅವ್ರಿಗೆ ಹುಮ್ಮಸ್ಕೊಡುವಂಥ ಪ್ರಯತ್ನಗಳು. ಯಾಕೆಂದರೆ ನಾವು ಇಲ್ಲಿಂದ ನಾವು ಏನು ಕರ್ನಾಟಕ ಭೋಜನದಿಂದ ಪ್ರತಿಯೊಂದು ಹಳ್ಳಿಗಳಲ್ಲಿ ಊರುಗಳಲ್ಲಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವ್ರಿಗೆ ಇನ್ನೂ ಜೀವನವರಿಗೆ ಅಭಿನಂದನೆ ಸಲ್ಲಿಸಿದರೆ ಬಹುತೇಕ ಅವ್ರಿಗೆ ಹುಮ್ಮಸ್ ಜಾಸ್ತಿ ಆಗಬೇಕು. ಹಾಗಾಗಿ ಅವ್ರ ಇತಿಹಾಸ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಇತಿಹಾಸ, ಜೀವನ ಚರಿತ್ರೆ, ಮತ್ತು ಅವರು ನಮಗೆ ಕೊಟ್ಟಿರೋ ಭಿಕ್ಷೆಗಳಿದ್ದಾವಲ್ಲ, ಆ ಭಿಕ್ಷೆ ಏನು ನಾವು ಕಲ್ತ್ಬೇಕು, ಜೀವನದಲ್ಲಿ ಕಲ್ತಿರೋಂಥ ಪಾಠಗಳಿದ್ದಾವಲ್ಲ ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ ಇತಿಹಾಸವನ್ನು ಒಂದೊಂದು ಒಂದೊಂದು ಕೂಡ ಮಕ್ಕಳಿಗೆ ಹೇಳ್ತಾ ಜೊತೆಯಲ್ಲಿ ಜಿ ಟಿ ವಿನಲ್ಲೂ ಕೂಡ ಏನು ಪ್ರಸಾರ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ಆ ಜಿ ಟಿ ವಿನವ್ರಿಗೆ ಇವತ್ತು ಈ ಚಿಕ್ಕೋಲ್ರೆಡ್ಡಿ ವತಿಯಿಂದ ಮತ್ತು ಬಾಬಾ ಸಾಹೇಬ್ ಇದನ್ನ ಕರ್ನಾಟಕ ಭೋಜನ ಚಳವಳಿ ವತಿಯಿಂದ ಅವರಿಗೆ ಜಿ ಟಿ ವಿನವರಿಗೆ ಅಭಿನಂದನಾ ಕಾರ್ಯಕ್ರಮಗಳನ್ನು ಸಲ್ಲಿಸ್ತಾ ಇದೆ. ಇನ್ನು ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಶಿವಶಂಕರ್ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆದರ್ಶಗಳು ಇಂದಿನ ಯುವ ಸಮೂಹ ಹಾಗೂ ವಿದ್ಯಾರ್ಥಿಗಳಿಗೆ ಅತ್ಯವಶ್ಯಕ. ಅಂಬೇಡ್ಕರ್ ಅವರು ಅಂದು ಯಾವ ರೀತಿ ತುಳಿತಕ್ಕೊಳಗಾಗಿದ್ದರು ಹಾಗೂ ದಲಿತರಿಗೆ ಹುಟ್ಟಿ ಯಾವ ರೀತಿ ಶೋಷಣೆಗೊಳಗಾಗಿದ್ದರು ಎಂಬುದನ್ನು ಖಾಸಗಿ ಜೀವಾಹಿನಿ ಧಾರಾವಾಹಿ ಮೂಲಕ ವಿಶ್ವಕ್ಕೆ ಪರಿಚಯಿಸುತ್ತಿದ್ದು, ಇಂದು ವಾಹಿನಿಗೆ ಶುಭಾಶಯ ಅರ್ಪಿಸಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸಿದ್ದೇವೆ ಎಂದರು. ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಧಾರಾವಾಹಿ ರಾಜ್ಯಾದ್ಯಂತ ಪ್ರಪಂಚದಾದ್ಯಂತ ಕೂಡ ಇದು ಪ್ರಸಾರ ಆಗ್ತಾ ಇದೆ. ಅದರಲ್ಲಿ ಅಂಬೇಡ್ಕರ್ ಯಾವ ರೀತಿ ಶೋಷಣೆಗೊಳಗಾಗಿರೋ, ಯಾವ ರೀತಿ ಎಜುಕೇಷನ್ ಮಾಡ್ತಾರೋ, ಯಾವ ರೀತಿ ಅಸ್ಪೃಶ್ಯರು ಅನ್ನೋದನ್ನ ಯಾವ ವಾಹಿನಿ ಕೂಡ ಮುಂದೆ ಬಂದಿಲ್ಲ. ನಮ್ಮ ಜಿ ಕನ್ನಡ ವಾಹಿನಿ ಇವತ್ತು ಮುಂದೆ ಬಂದು ನಮ್ಮ ಪ್ರಪಂಚಕ್ಕೆ ಅಂಬೇಡ್ಕರ್ ಅಂದ್ರೇನು ಒಂದನ್ನು ಎತ್ತಿಡಿತಾ ಇದೆ. ಹಾಗಾಗಿ ಇವತ್ತು ನಮ್ಮ ಚಿಕ್ಕೋಲ್ರೆಡ್ಡಿ ಗ್ರಾಮಸ್ಥರು ಮತ್ತು ನಮ್ಮ ಕರ್ನಾಟಕ ಭೋಜನ ಚಳವಳಿಯಿಂದ ನಾವು ಜೀ ವಾಹಿನಿಗೆ ಅಭಿನಂದನಾ ಸಮಾರಂಭ ಮತ್ತು ಅಂಬೇಡ್ಕರ್ ಪುಷ್ಪಮಾಲಿಕೆಯನ್ನ ಸಲ್ಸೋದ್ರ ಮುಖಾಂತರ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇನ್ನು ಈ ಸಂದರ್ಭದಲ್ಲಿ ಬಹುಜನ ಚಳವಳಿಯ ಸಂಘಟನಾ ಪದಾಧಿಕಾರಿಗಳು ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ಬಹುಜನ ಚಳವಳಿಯ ರಾಜ್ಯಾಧ್ಯಕ್ಷ ಕೃಷ್ಣಪ್ಪ, ಕಾರ್ಯದರ್ಶಿ ಶಿವಶಂಕರ್, ರಾಮನಗರ ಜಿಲ್ಲಾಧ್ಯಕ್ಷ ಕಿರಣ್ ಕುಮಾರ್, ಚಿಕ್ಕಗೊಲ್ಲರಟ್ಟಿ ಜಯಸಿಂಹ, ಪ್ರದೀಪ್, ನವೀನ್ ಕುಮಾರ್, ವೆಂಕಟೇಶ್, ಮಂಜುನಾಥ್ ಸೇರಿದಂತೆ ಹಲವಾರು ಪದಾಧಿಕಾರಿಗಳು ಇದ್ದರು. ಬ್ಯೂರೋ ರಿಪೋರ್ಟ್, ಭವಾನಿ ನ್ಯೂಸ್ ಕನ್ನಡ, ನೆಲಮಂಗಲ.